ಕೊಂಡಿದ್ದಾರೆ ಅವರ ಹಂಬಲ್ನೆಸ್ ಯಾವ ರೀತಿಯಾಗಿತ್ತು ಹೇಗಿದ್ರು ಈ ಚಿಕ್ಕ ವಯಸ್ಸಲ್ಲಿ ಅವರಿಗೆ ಈ ಒಂದು ಸಾವು ಬರಬೇಕಾಗಿತ್ತು ಹೀಗೆ ಅನೇಕ ವಿಚಾರಗಳನ್ನು ಅವರು ಹಂಚಿಕೊಂಡಿದ್ದಾರೆ ಏನು ಹೇಳಿದ್ದಾರೆ ನೋಡೋಣ ಐ ನೋ ಡೆತ್ ಇಸ್ ಅನ್‌ಪ್ರೆಡಿಕ್ಟಬಲ್ ಬಟ್ ಪುನೀತ್ ರಾಜ್ ಕುಮಾರ್ ನ್ಯೂಸ್ ಇಸ್ ಇನ್ ಶಾಕಿಂಗ್ ನೇನು ಇಪ್ಪಡಿಕೆ ನಮಲಕೋಸ್ನಾ ನೇನು ನಾನು ಪುನೀತ್ ಚಾಲಾ ಕ್ಲೋಸ್ ತನ್ನ ಮೊದಲ ಸಿನಿಮಾ ಅಪೋಸಿಷನ್ ನೇನು నేను ఆ ఫ్యామిలీకి అంటే నాకు చాలా ఇష్టం. బేసికలీ పునీత్ చాలా మంచోడు, ఎంతో మందిని ఆదుకున్నాడు, ఎంతో మందికి సహాయం చేశాడు. అలాంటి మనిషి దూరం అవడం నాకు నిజంగా డైజెస్ట్ చేసుకోలేకపోతున్నా. రాజ్ కుమార్ గారు లేరు, పార్వతమ్మ గారు లేరు, వరదప్ప గారు లేరు, ఇప్పుడు పునీత్ కూడా లేడు అంటే నేను నిజంగా తట్టుకోలేకపోతున్నా. చాలా చిన్న వయసు కుర్రాడు. మొన్న 1 మంత్ బ్యాక్ ఇద్దరం మాట్లాడుకున్నాం, కలుద్దాం అనుకున్నాం సరదాగా, కలిసేలోపు ఇది జరిగింది. పునీత్ మరణం కుటుంబానికే కాదు, ఫ్యాన్స్కే కాదు, కన్నడ ఇండస్ట్రీకి ఇట్స్ ఎ బిగ్ లాస్. లవ్ యూ పునీత్. We really miss you. I know death is unpredictable, but Puneet Raj Kumar news is in a shocking. నేను ఇప్పటికే నమ్మలేకపోతున్నాను. నేను నాకు పునీత్ చాలా క్లోజ్, తను మొదటి సినిమా అపోజిషన్. నేను ఆ ఫ్యామిలీకి అంటే నాకు చాలా ఇష్టం. బేసికలీ పునీత్ చాలా మంచోడు, ఎంతో మందిని ఆదుకున్నాడు, ఎంతో మందికి సహాయం చేశాడు. అలాంటి అప్పు అభినయద మొదల సినిమా అప్పు, ಅದರ నిర్దేశకుడు పూరి జగన్నాథ్ అవరు అనేక విచారాలను హెళిద్రు. సావిన బగ్గి నావు యారు కూడా ప్రెడిక్ట్ మాడోదికి ఆగోదిల్ల. ఆదరే ఈ సావు ఇష్టు సన్న ఏజ్ అల్లి ಸಾವು ಬಂದಿದ್ದು ಇದನ್ನು ನಮಗೆ ತಡ್ಕೊಳ್ಳೋದಕ್ಕೂ ಆಗದಂತಹ ಸಿಚುವೇಶನ್. ಅವರು ತುಂಬ ಹಂಬಲ್ ಆಗಿದ್ರು, ಎಲ್ಲರ ಜೊತೆ ಪ್ರೀತಿಯಿಂದ ಇದ್ರು ಅನ್ನುವಂಥ ವಿಚಾರವನ್ನು ಕೂಡ ಹೇಳಿದ್ದಾರೆ. ಇನ್ನೊಂದು ಕಡೆ ಈಗಾಗಲೇ ಬೆಂಗಳೂರಿನಾದ್ಯಂತ ಮದ್ಯ ಮಾರಾಟವನ್ನು ನಿಷೇಧ ಮಾಡಲಾಗಿದೆ. 31ರ ಮಧ್ಯರಾತ್ರಿ ತನಕ ಮದ್ಯ ಮಾರಾಟ ನಿಷೇಧಿಸಿ ಅಂತ ಹೇಳಿ ಆದೇಶವನ್ನು ನೀಡಲಾಗಿದ್ದು, ಯಾವುದೇ ಅನಾಹುತ ಆಗದ ರೀತಿಯಲ್ಲಿ ತಡೆಯೋದಕ್ಕೆ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. ಯಾಕಂದರೆ ಏನಾಗುತ್ತೆ ಈ ಸಿಚುವೇಷನ್ ಯಾರು ಕೂಡ ಪ್ರಿಡಿಕ್ಟ್ ಮಾಡೋದಕ್ಕೆ ಆಗೋದಿಲ್ಲ, ಅಂದ್ಕೊಳ್ಳೋದಕ್ಕೆ ಆಗೋದಿಲ್ಲ. ಅಂತಹ ಸಿಚುವೇಷನ್ ನಿರ್ಮಾಣ ಆಗಿದೆ. ಹಾಗಾಗಿ ಈಗ ಎಲ್ಲ ಮುಂಜಾಗ್ರತಾ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆ. ಯಾವುದೇ ರೀತಿ ಅನಾಹುತ ಆಗಬಾರದು ಅನ್ನುವಂತಹ ನಿಟ್ಟಿನಲ್ಲಿ ಅನಾಹುತಗಳನ್ನು ಆಗದ ಹಾಗೆ ತಡೆಯೋದಕ್ಕೆ ಈ ಕ್ರಮವನ್ನು ಕೈಗೊಳ್ಳಲಾಗಿದೆ. 31ನೇ ತಾರೀಕಿನವರೆಗೂ ಕೂಡ ಬೆಂಗಳೂರಿನಾದ್ಯಂತ ಮದ್ಯ ಮಾರಾಟವನ್ನು ನಿಷೇಧ ಮಾಡಲಾಗಿದೆ. ಈಗಾಗಲೇ ಸರ್ಕಾರ ಆದೇಶವನ್ನು ಹೊರಡಿಸಿದೆ. 31ರ ಮಧ್ಯರಾತ್ರಿ ತನಕ ಮದ್ಯ ಮಾರಾಟ ಇರೋದಿಲ್ಲ ಬೆಂಗಳೂರಿನಾದ್ಯಂತ. ಯಾವುದೇ ರೀತಿಯಂತಹ ಅನಾಹುತಗಳು ಆಗದ ಹಾಗೆ ಸರ್ಕಾರ ಅನೇಕ ಕ್ರಮಗಳನ್ನು ಕೈಗೊಳ್ತಾ ಇದೆ. ಇನ್ನು ಮುಂದೆ ಇರೋದು ಅವರ ಅಭಿಮಾನಿಗಳಾಗಿರ್ಬೋದು, ಎಲ್ಲರ ಜವಾಬ್ದಾರಿ ಇದು. ಯಾವುದೇ ರೀತಿಯಂತಹ ಅನಾಹುತ ಆಗದ ಹಾಗೆ ಅವರನ್ನು ಶಾಂತಿಯಿಂದ ಪ್ರೀತಿಯಿಂದ ಕಳುಹಿಸಿಕೊಡಬೇಕಾದಂತಹ ಜವಾಬ್ದಾರಿ ಈಗ ಎಲ್ಲರ ಮೇಲಿದೆ. ಯಾಕಂದರೆ ಅಷ್ಟು ಪ್ರೀತಿಯನ್ನು ಅವರು ಅವರ ಅಭಿಮಾನಿಗಳಿಗೆ ಕೊಟ್ಟಿದ್ದಾರೆ. ಆ ಪ್ರೀತಿಯಿಂದ ಅವರನ್ನು ಕಳುಹಿಸಿಕೊಡಬೇಕಾದಂತಹ ಜವಾಬ್ದಾರಿ. ನಟಿ ರಮ್ಯಾ ಅವರು ನ್ಯೂಸ್ 18 ಜೊತೆ ಮಾತನಾಡಿದ್ರು. ತಮ್ಮ ಮತ್ತು ಪುನೀತ್ ರಾಜ್ಕುಮಾರ್ ಅವರ ಫ್ರೆಂಡ್ಶಿಪ್ ಬಗ್ಗೆ ಆಗಿರ್ಬೋದು, ಅವರ ಜೊತೆ ಇದ್ದಂಥ ಒಡನಾಟ ಆಗಿರ್ಬೋದು, ಅಥವಾ ಪುನೀತ್ ರಾಜ್ಕುಮಾರ್ ಹೇಗಿದ್ರು, ಯಾವ ರೀತಿ ಆಗಿದ್ರು ಅನ್ನೋದ್ರ ಬಗ್ಗೆ ಎಲ್ಲವನ್ನ ಹಂಚಿಕೊಂಡಿದ್ದಾರೆ. ಏನ್ ಹೇಳಿದ್ದಾರೆ ನೋಡೋಣ. ಪುನೀತ್ ರಾಜ್ಕುಮಾರ್ ಅವರ ಅಂತಿಮ ದರ್ಶನಕ್ಕೆ ಎಲ್ಲಾ ರೀತಿಯ ವ್ಯವಸ್ಥೆಯನ್ನ ಈಗ ಮಾಡಿಕೊಳ್ಳಲಾಗಿದೆ. ಅಂತಿಮ ದರ್ಶನಕ್ಕೆ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ.
ಇನ್ನು ಕೆಲವೇ ಕ್ಷಣದಲ್ಲಿ ಕಂಠೀರವ ಕ್ರೀಡಾಂಗಣದಲ್ಲಿ ಪಾರ್ಥಿವ ಶರೀರವನ್ನ ಅಲ್ಲಿ ಅಂತಿಮ ದರ್ಶನಕ್ಕೆ ಇಡೋದಕ್ಕೆ ವ್ಯವಸ್ಥೆಯನ್ನ ಮಾಡಲಾಗುತ್ತೆ ಜನಸಂದಣಿ ವೇಳೆ ನೂಕುನುಗ್ಗಲು ಆಗದ ರೀತಿಯಲ್ಲಿ ಕೂಡ ಕ್ರಮವನ್ನ ಕೈಗೊಳ್ಳೋದಕ್ಕೆ ಎಲ್ಲಾ ರೀತಿಯ ಸಿದ್ಧತೆಗಳನ್ನು ಅಲ್ಲಿ ಮಾಡಿಕೊಳ್ಳಲಾಗಿದೆ ಜನಸಾಗರವೇ ಸೇರುತ್ತೆ ಅನ್ನೋದರಲ್ಲಿ ಯಾವುದೇ ರೀತಿಯ ಅಂತ ಅನುಮಾನ ಇಲ್ಲ ಅಷ್ಟೊಂದು ಅಭಿಮಾನಿಗಳನ್ನು ಸಂಪಾದನೆ ಮಾಡಿದ್ದಾರೆ ಎಲ್ಲರಿಗೂ ಕೂಡ ಒಂದು ಸಲ ಅವರ ಮುಖವನ್ನ ನೋಡೋದಕ್ಕೆ ಅವರ ಪಾರ್ಥಿವ ಶರೀರದ ಅಂತಿಮ ದರ್ಶನವನ್ನ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡಿಕೊಳ್ಳಲಾಗಿದೆ ನಟಿ ರಮ್ಯಾ ನ್ಯೂಸ್ 18 ಜೊತೆ ಮಾತನಾಡಿದ್ದಾರೆ ತಮ್ಮ ಮತ್ತು ಅಪ್ಪುವಿನ ಒಡನಾಟದ ಬಗ್ಗೆ ಹಂಬಲ್ನೆಸ್ ಬಗ್ಗೆ ಪುನೀತ್ ರಾಜ್